ಸೌಬಲರಾಜ ಶಕುನಿ, ಏನಾಯಿತು ನಿನ್ನ ಪ್ರತಿಜ್ಞೆ? ನಿನ್ನ ಅಣ್ಣ ತಮ್ಮಂದಿರೆಲ್ಲರೂ ಆಹಾರವಿಲ್ಲದೆ ನಿನ್ನೊಬ್ಬನನ್ನು ಮಾತ್ರ ಉಳಿಸಿ ಸತ್ತರು. ನೀನೇನು ಮಾಡುತ್ತಿರುವೆ? ನಿನ್ನ ವಂಶನಾಶಕ್ಕೆ ಕಾರಣಕರ್ತನಾದ ಆ ಕೌರವನೊಂದಿಗೆ ಕೂಡಿ ಹಿತವಚನಗಳನ್ನು ಹೇಳುತ್ತಾ ಆರಾಮವಾಗಿರುವೆಯಲ್ಲ. ನಾಚಿಕೆಯಾಗಬೇಕು ನಿನ್ನ ಜನ್ಮಕ್ಕೆ. ಹೇಳು, ನಿನ್ನ ದಮನಿಗಳಲ್ಲಿ ಸೇಡಿದ ಪ್ರತೀಕಾರವನ್ನು ತೀರಿಸಿಕೊಳ್ಳಬೇಕೆಂಬ ಛಲವಿಲ್ಲವೇ? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ಶಪಥ? ಏನಾಯಿತು? ಸಾಕು, ಸಾಕು. ಈ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮವರ ಸಾಕು. ಏಕೀ ಕುಕ್ಷಿ ಬಗೆವ ಕುಹಕ ಖಂಡಕದ ಕೌರ್ಕಸುಗೆ ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತ ಕಾರಣವೃತ್ಯ ಅಖಂಡ ಭರತಖಂಡಕ್ಕೆ ಕುಹಕ ಕೌಕ್ಷಿಕತೆಯ ಮಾತ್ಸರ್ಯದ ಮಹಾ ನಿಪುಣ ಈ ಶಕುನಿಯನ್ನು ಕಂಡು ಪರಿಹಾಸವೇ? ಪರಿಹಾಸವೇ? ಎಲ್ಲೋ ಧುಮುಕ ದುರ್ನೀತಿ ದುರ್ಯೋಧನೆ ನನ್ನ ಗಾಂಧಾರ ವಂಶವೆಂದರೆ ಶತಶಿಖರಗಳಿಂದ ಕೂಡಿದ ಮಹೋನ್ನತ ಪರ್ವತ. ಆ ಪರ್ವತದಡಿಯಲ್ಲಿ ನಾನು ನಿನ್ನಂತೆ ಏಕಚಕ್ರಾಧಿಪತಿ ಸೌಬಲರಾಜ ಮಹಾರಾಜ್ ಕಿ, ಸೌಬಲರಾಜ ಮಹಾರಾಜ್ ಕಿ, ಸೌಬಲರಾಜ ಮಹಾರಾಜ್ ಕಿ. ಆದರೆ ಆ ನನ್ನ ಶತಶಿಖರಗಳು ಛೇದ್ರ ಛೇದ್ರವಾಗಿ ಹೊಡೆದು ಹೋಗಿ ನನ್ನನ್ನು ಅನಾಥರನ್ನಾಗಿ ಮಾಡಿರುವವು. ಘೋರ ಸಿಡಿಲಿನ ಅಗಾತವೋ ದುರ್ಯೋಧನ, ಘೋರ ಸಿಡಿಲಿನ ಅಗಾತವೋ ಧಗ ಧಗಿಸುತ್ತಿದೆ ಎನ್ನಿ ಮನವೋ, ಎನ್ನಿ ಮನವೋ ದುರ್ಯೋಧನ. ಧಗ ಧಗ ನಡಿದೆ ದೇಶಜೋಲೆ, ಧಗ ಧಗ ನಡಿದೆ ದೇಶಜೋಲೆ, ದಯಿಸುತ್ತಿದೆ ಮನ ಲೋಕ ಕರಾಳೆ, ದಯಿಸುತ್ತಿದೆ ಮನ ಲೋಕ ಕರಾಳೆ. ಧಗ ಧಗ ನಡಿದೆ ದೇಶಜೋಲೆ. ದುರ್ಯೋಧನ, ಹರಡಿದೆ ದಾಹವು ನೆಲವೆಲ್ಲ. ದುರ್ಯೋಧನ,
ಹರಡಿದೆ ದಾಹವು ನೆಲವೆಲ್ಲ ಉಳಿಯುವುದುಂಟೆ ಕುರುವಂಶಜರು ಉಳಿಯುವುದುಂಟೆ ಕುರುವಂಶಜರು ತಗ ತಗ ನೇತಿದೆ ದೇಶ ಜೋಲೆ ಸೋಲಿಸಿ ನಮ್ಮನು ಕುರುಪತಿ ತಂದ ದುರ್ಯೋಧನ ಸೋಲಿಸಿ ನಮ್ಮನು ಕುರುಪತಿ ತಂದ ಹಸ್ತಿನವತಿಯ ಸರವಳ ಹೀಟನು ಹಸ್ತಿನವತಿಯ ಸರವಳಗೀಟನು ತಗ ತಗ ನೇದಿದೆ ಜೋಲೆ ಬಿಸಿಗುತ್ತಿದೆ ಮನ ಲೋಕ ಕರಾಳೆ ಅಣ್ಣ ತಮ್ಮಂದಿರು ಮೂರ್ವರು ನಾವು ದುರ್ಯೋಧನ ಅಣ್ಣ ತಮ್ಮಂದಿರು ಮೂರ್ವರು ನಾವು ನಮಗೊದಗಿದೆ ಸರಮನೆ ಸಾವು ನಮಗೊದಗಿದೆ ಸರಮನೆ ಸಾವು ತಗ ತಗ ನೇದಿದೆ ವೇಷ ಝೋಲೆ ಮೂರ್ವರಲೊಬ್ಬನೆ ಉಳಿದಿಹನೀಗ ದುರ್ಯೋಧನ ಮೂರ್ವರಲೊಬ್ಬನೆ ಉಳಿದಿಹನೀಗ ತೀರಿಸಲನು ಜರ ಕಾಲವ ಬೇಗ ತೀರಿಸಲನು ಜರ ಸಾಲವ ಬೇಗ ಗಗ ಗಗನೆದಿದೆ ದೇಶ ಜೋಲೆ ದಯಸುತ್ತಿದೆ ಮನ ಲೋಕ ಕರಾಳೆ ಹರಡಿದೆ ಎಮ್ಮರವಾಗಿದೆ ಎನ್ನಯ ಸೇಡು ಸೇರು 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 ದುರ್ಯೋಧನ ಎಮ್ಮರವಾಗಿದೆ ಎನ್ನಯ ಸೇಡು ಪತಾಣವೆನ್ನುವುದು ಕೌರವ ನಾಡು ಪತಾಣವೆನ್ನುವುದು ಕೌರವ ನಾಡು ತಗ ತಗ ನೇದಿದೆ ದೇಶ ಜ್ವಾಲೆ ಕೈಸುತ್ತಿದೆ ಮನ ಏಕ ಕರಾಳೆ ಕೈಸುತ್ತಿದೆ ಮನ ಏಕ ಕರಾಳೆ ತಗ ತಗ ನೇದಿದೆ ದೇಶ ಜ್ವಾಲೆ ದೇಶ ಜ್ವಾಲೆ ದೇಶ ಜ್ವಾಲೆ ದೇಶ ಜ್ವಾಲೆ ಮನಸ್ಸಿನ ದುಸ್ಸಹ ಚಿಂತಾಗ್ನಿಂದ ನನ್ನ ಶರೀರವೇ ದಹಿಸುತ್ತಿರುವುದು ದುರ್ಯೋಧನ. ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ, ನಾನಿನ್ನು ಮರೆತಿಲ್ಲ. ನನ್ನ 100 ಜನ ಸಹೋದರರನ್ನು ಬಂಧನದಲ್ಲಿಟ್ಟು ದಿನ ಹಾಕೊಂಡು ಹಿಡಿಯನ್ನ ಒಂದು ಒಳಲ ನೀರನ್ನು ಕೊಡುತ್ತಿದ್ದೆ. ನನ್ನ ಸಹೋದರರು ಆ ಇಡೀ ಕೂಳನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಸತ್ತರು, ಒಬ್ಬೊಬ್ಬರಾಗಿ ಸತ್ತರು. ಮೃತ್ಯುವಿನ ಕೊನೆ ವಿಶ್ವಾಸದಿಂದ ನಿನ್ನನ್ನು ಶಪಿಸುತ್ತಾ ಆ ಘೋರ ವಿಷ ಪ್ರತಿಶೋಧದ ಭಾರವನ್ನು ನನಗೊಪ್ಪಿಸಿ ಸತ್ತರು.
ಅವರ ಮೃತದೇಹಗಳ ಸ್ಥಿರ ಶೂನ್ಯ ದೃಷ್ಟಿ ಈಗಲೂ ಸಿಡಿಲಿನಂತೆ ಬೇಯಿಸುತ್ತಿರುವುದು. ಕುರು ರಕ್ತದ ಅಜಸ್ರಧಾರೆಯಿಂದ ಪುನಃ ನಿಮ್ಮನ್ನು ಉಜ್ಜೀವನಗೊಳಿಸುವನು. ಅಣ್ಣ ಹಸಿವುದಾಗತ ಅಣ್ಣ ದುರ್ಯೋಧನ, ನಿನ್ನ 99 ಮಂದಿ ತಮ್ಮಂದರ ಚಂದ್ರಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಜನ ಮಾಡಿಸುವನು. ಕೌರವೇಶ್ವರ ಕೌರವೇಶ್ವರ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರ ರಣರಂಗದಲ್ಲಿ ಈ ಸೌಬಲ ರಾಜ ಶಕುನಿಂದ ನಿನಗಾಗುವ ಹಿಂಸೆಯು ಭಯಾನಕ ಭಯಾನಕ, ಅದು ಭಯಾನಕ ಅನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರಿ ಹರಿಯಿಂದಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ನಿನ್ನವರಿಗಾಗಿ ಒಂದೇ ಒಂದು ನಿಟ್ಟಿಸಿರು ಬಿಡುವರಲ್ಲಿ ಅಂತ ನರಕದ ಮಾರ್ಗವನ್ನು ಹಿಡಿವೆ. ಕೋಪಿ, ದ್ರೋಹಿ, ವಂಚಕಿ, ನೀನು ನರಕದ ಮಾರ್ಗವನ್ನು ಹಿಡಿಯುವೆ. ಯಾರಿಗೆ ಮಾವ ನರಕದ ಮಾರ್ಗ? ನಿನ್ನ ವೈರಿಗಳಾದ ಪಾಂಡವರಿಗೆ ನಷ್ಟ ನಿನ್ನ ಆಗಮನ ಕೌರವೇಶ್ವರ. ಫಲ ಫಲ ಮಾವ ಹೇಳು, ನೋಡು ಮಾಡಿದುದು ಯುಕ್ತವೇ ಶಕುನಿ? ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತಮೌರವಾದಿಗಳು ಸೈನ್ಯ ಸಮೇತರಾಗಿ ಹೊರಟಿನದು ಇದೇನೋ ದೂತನ ಸಮಾಚಾರ ಅಂತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ದುರ್ಯೋಧನನು ಅಸಹಾಯ ವೀರನು, ತನ್ನೆರಡು ತೋಳುಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಹೆದರಿಸಬಲ್ಲವನು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಉಚಿತವೇ ಶಕುನಿ? ಆ ದಿನ ನಾನು ದುಹೋರಿಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದೆ. ಕೃಷ್ಣನು ಕ್ಷತ್ರಿಯ ಜಾತಿ ಪರಮವೈರಿ, ಅವನ ಮಾತು ಪರಿಗಾವಲ ಬಿಡು ಕೌರವೇಶ್ವರ. ಕೃಷ್ಣನು ಅಷ್ಟು ಬರ್ತಿರುವಂತೆ ನಾಳಿನ ಪ್ರಾರ್ಥ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸಿರುವಂತೆ. ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗುತ್ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಹೋಗಲು ರೋಜ ಪ್ರಸಾದವನ್ನು ದಾಟಿ
ಇದು ನನ್ನ ಮುರುಕು ಚೌಪಡಿಯನ್ನು ಆಚರಿಸರಂತೆ. ಎಷ್ಟೊಂದು ಬೇಡನ, ಎಷ್ಟೊಂದು ಬೇಡನ. ಅವ ಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತಪರಾಧೀನನು. ಎದುರನಂತ ಭಕ್ತರು ಆತನಿಗೆ ಮತ್ತೋರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ಹೋಗು ತಮ್ಮ. ಅಣ್ಣ ಕುಲಚಲ ಗಂಬಗದ ಹಿಡಿದ ಭಕ್ತ ಆ ಭಕ್ತದೇವನ ಬಿಸಿ ರಕ್ತಪಾನ ಮಾಡದೆ ಕೊನೆಗೊಳ್ಳದು. ಈಗಿರುವಾಗ ಸತ್ಕಾರ ಬಂದ ಸತ್ಕಾರ ನನಗೊಪ್ಪದು, ನನಗೊಪ್ಪದು. ದುರಪ್ಪರಾದ ದೋಷಿಗಳ ಪದವ ಮುರಿದ ನಿಶ್ಚಯ. ದುರಪ್ಪರಾದ ದೋಷಿಗಳ ಪದವ ಮುರಿದ ನಿಶ್ಚಯ, ಪದವ ಮುರಿದ ನಿಶ್ಚಯ, ಪದವ ಮುರಿದ ನಿಶ್ಚಯ. ಪಂಡರಾಂದು ವೇದಿಸಿ ಛಲವಗೈಸಿ ಬರುವೆನ. ಪುಣ್ಯರನ್ನು ವೇದಿಸಿ ಛಲವಗೈಸಿ ಬರುವೆನ. ಮುಗದಿ ನರವ ಹದವರನ್ನು ದುರಪ್ಪರಾದ ದೇವಿಗಳ ಪದವ ಮುರಿದ ನಿಶ್ಚಯ, ಪದವ ಮುರಿದ ನಿಶ್ಚಯ, ಪದವ ಮುರಿದ ನಿಶ್ಚಯ. ವಿಶ್ವಾಸನ ಅಭಿಮಾನಶಾಲಿಯಾದ ನನ್ನ ಪ್ರಿಯ ಸಹೋದರ, ಅವನನ್ನು ಶಾಸನ ಮಾಡಲು ನನಗೂ ಒಂದೊಂದು ಸಾರಿ ದುಸ್ಸಾಹವೆನಿಸುವುದು. ಮಾವ, ಮದಗಜವೆಷ್ಟೇ ಆದರೂ ಈ ಸಿಂಹಕ್ಕೆ ಸಾಟಿಯಾಗಬಲ್ಲದೆ. ಮದಗಳೆಷ್ಟಿದ್ರು ಮದಗಜಗಳೇ, ಸಿಂಹಗಳೇ. ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಗೌರವೇಶ್ವರ. ಆಗಿದ್ದ ಪಕ್ಷದಲ್ಲಿ ಈ ಸಾರ್ವಭೌಮ ವೈಭವಗಳನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ನಿಜ ಮಾವ. ಪ್ರಾರಂಭದಲ್ಲಿ ಸಹಿಸಲಾಗದಂಥ ಅಪಮಾನ, ಅವನ ಭಕ್ತಿ ವೈರ್ಯಗಳನ್ನು ಪ್ರದರ್ಶನಕ್ಕೆ ಮರುಳಾಗಿ ಈ ಅಪಮಾನವನ್ನು ಹೇಗೆ ಸಹಿಸಬೇಕು ಗೌರವೇಶ್ವರ? ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನು ಅವತರಿಸಿರುವುದು. ಯಾರು ಅವನ ಭಕ್ತಿ ವೈರ್ಯಗಳ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನು ಧ್ವಂಸ ಮಾಡುವುದು. ಶಿಶುಪಾಲ, ಜರಾಸಂಧ ನಿನಗೆ ಅಂತಹ ಮಿತ್ರರಾಗಿದ್ದರು. ನಿಜ ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರಳು ಮರಳು ಮುದಗಾದ ಉಗ್ರಸೇನನ್ನು ಹೆಸರಿಗೆ ಪಾತ್ರಕ್ಕೆ ಸಿಂಹಾಸನದಲ್ಲಿ ಕೊಂಡಿರಿಸಿದರು. ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆ ಕೌರವೇಶ್ವರ. ಹಾಗಾದರೆ ನನ್ನನ್ನು ಧೋರ್ಗೆ ಕಳಿಸಿದೆ ಏಕೆ ಶಕುನಿ? ಆ ದರ್ಪಿತ ಗೋಪಾಲಕನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು. ಏನೋ ಉದ್ದೇಶ? ಕಾಳ ಸರ್ಪದ ವಿಷದಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಾರದು. ಭಲ ಭಲ ಮಾವ ಭಲ. ಕೃಷ್ಣನಿಗಿಂತ ಅವನ ವಿಜಯನತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿದೆ. ನಿಜ ಮಾವ. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ನಿನಗೀಗ ಒದಗಿರುವುದು. ಕೃಷ್ಣನ ಸೈನ್ಯ ಸಮೇತ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕು. ನಿಜ ಮಾವ. ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂದೇಹದಿಂದ ನೀನು ಹೇಳಬೇಕು. ಆದರೆ ಅರ್ಜುನನು ನಿನ್ನ ಸಂಕಟದಿಂದ ಉದ್ಧಾರ ಮಾಡಿದನು ಕೌರವೇಶ್ವರ. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರು ಪಾಂಡವರು ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಕೌರವ. ಏಕೆ? ಆ ಪಾಂಡವರೆಲ್ಲರೂ ಆ ಕೃಷ್ಣನ ಆಜ್ಞಾಧಾರ.
ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವೇ. ಅಲ್ಲವಯ್ಯ, ಪಗಡೆ ಆಟದಲ್ಲೇ ಸೋತಾಗಲೇ ರಾಜ್ಯದ ಮೇಲಿದ್ದಕ್ಕೂ ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದರೇನು? ನಿಜ. ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯನ್ನು ಭಿಕ್ಷುಕರ ಯಾಚನಾ ಕೈಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಛಲದಂಕಮಲ್ಲ ದುರ್ಯೋಧನನು ಸಡಸಿ ರಾಜಲಕ್ಷ್ಮಿ ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೇನ ಕೈಯ ಇದೆನ್ನೋ ರೀತಿ ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೋಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಚಿಯ ಮೊನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ, ಕೊಡುವುದೇ ಇಲ್ಲ. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸಂಧಿಯ ನಪರಿಂದ ಭಾರಿ ಭಾರಿಗೂ ಪ್ರತಿಷ್ಠೆಯನ್ನು ತೋರುತ್ತೇನವನಲ್ಲ. ಕಳ್ಳಕೃಷ್ಣ ಅವನಿಗೂ ತಕ್ಕ ಪ್ರಾಶ್ಚಿತ ಆಗಲೇಬೇಕು. ಆ ವಿಚಾರದಲ್ಲಿ ನನ್ನೊಂದು ಸಲಹೆ ಇರುವುದು ಕೌರವೇಶ್ವರ. ಏನು ಮಾವ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳು. ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಮತ್ತೋವ ಕಾರ್ಯವನ್ನು ಮಾಡುವುದಿಲ್ಲ. ಮಾವ, ದುರ್ಯೋಧನನ ಛಲ ಕಗ್ಗಳಿನಂತೆ ಅಚಲ. ಛಲವು ಒಂದು ಧ್ಯೇಯ ಎನ್ನ ಜೀವನದ ಪಥಕ್ಕೆ, ಛಲವು ಒಂದು ಧ್ಯೇಯ ಎನ್ನ ಜೀವನದ ಪಥಕ್ಕೆ, ಹೊಡಿಬು ಎನ್ನ ಹೋಯತ್ತು ಭವ್ಯ ಗುರುಕುಲಕ್ಕೆ. ಹೊಡಿಬು ಎನ್ನ ಹೋಯತ್ತು ಭವ್ಯ ಗುರುಕುಲಕ್ಕೆ, ಹಣದಿ ಗೆದ್ದ ರಾಜ್ಯವನ್ನು ಮರಳಿಕೊಳ್ಳಲು ಸಾಧ್ಯವೇ? ಹಣದಿ ಗೆದ್ದ ರಾಜ್ಯವನ್ನು ಮರಳಿಕೊಳ್ಳಲು ಸಾಧ್ಯವೇ? ಹಂತ ಬಳಿಕ ಪಾಂಡವರಿಗೆ ಇದು ನ್ಯಾಯವಲ್ಲವೇ? ಹಂತ ಬಳಿಕ ಪಾಂಡವರಿಗೆ ಇದು ನ್ಯಾಯವಲ್ಲವೇ? ಹರಿದಗೊಲ್ಲ ಹರಿಯದವ ಹಾಗ ಮಾಡಲಾರ, ಹರಿದಗೊಲ್ಲ ಹರಿಯದವ ಹಾಗೆ ಮಾಡಲಾರ. ಬೆದರಿ ಓಡಿ ಹೋಗಲಾರ ಛಲದಂಕಮಲ್ಲ, ಬೆದರಿ ಓಡಿ ಹೋಗಲಾರ ಛಲದಂಕಮಲ್ಲ. ಛಲದಂಕಮಲ್ಲ, ಛಲವ ಬಿಡುವುದಿಲ್ಲ. ಛಲದಂಕಮಲ್ಲ, ಛಲವ ಬಿಡುವುದಿಲ್ಲ. ಛಲವ ಕೊಡುವುದಿಲ್ಲ, ಛಲವ ಬಿಡುವುದಿಲ್ಲ. ಹೋಗೋಣ. ನಡೇ ದುರ್ಯೋಧನ ನಡೆ. ನಿಮ್ಮಪ್ಪನಿಗೆ ಕಣ್ಣು ಕುರುಡಾದರೆ ನಿನಗೆ ಬುದ್ಧಿಯೇ ಕುರುಡು. ನಡೆ ದುರ್ಯೋಧನ ನಡೆ. ಕುರುಕ್ಷೇತ್ರ ರಣರಂಗದಲ್ಲಿ ಮೂರಿಸುವೆನು ನಿನ್ನ ತೊಡೆ. ಎಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನೋ ಅಂದೇ ಮಾರಿವಕ್ಕ ಮರಣದಂತಾಯಿತು, ಮಾರಿವಕ್ಕ ಮಸಣದಂತಾಯಿತು, ಮಾರಿವಕ್ಕ ಬೀಳಾಯಿತು. ಎಂದಿಗೆ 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 ನಿನ್ನ ಮಡಿದಿ ಭಾನುಮತಿ ಮಣ್ಣ ಗೆದರೆ ಮುಂಡ ಆದ್ರ ಅಂದೇ ಶಕುನಿಗೆ ಶಾಂತಿ, ಮನಃಶಾಂತಿ, ವಿಶ್ರಾಂತಿ. ಅಧಿಕಾರವಿದೆವೆಂದು ಕೊಬ್ಬಿ ಮೆರೆಯುತ್ತಿರುವೇನೋ ಮೂಡ. ಇನ್ನೆಷ್ಟು ದಿನ ಇರುವುದೋ ನಿನ್ನ ಅಧಿಕಾರ? ಅಧಿಕಾರ ಅಧಿಕಾರ ಅಧಿಕಾರ
ಅಧಿಕಾರ ಅಧಿಕಾರ ನನಗೆಂದು ಕೊಟ್ಟು ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಬಾಬಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಮೂರ್ಖ ನಾನು ನೋಡುವೆ ಅಧಿಕಾರ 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 ನನ್ನದೆಂದು ಕೊಟ್ಟು ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಬಾಬಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನೀಚ ನಾನು ನೋಡುವೆ ಅಧಿಕಾರ ನೆಚ್ಚಿನ ಹಾಗೆ ಒಂದು ಓಡಿದ ಅಧಿಕಾರ ದುರ್ಯೋಧನ ಅತಿಯಾಸೆ ತುಂಬಿಯದು ನಿನ್ನ ಮನದಲ್ಲಿ ದುರ್ಯೋಧನ ಅತಿಯಾಸೆ ತುಂಬಿಯದು ನಿನ್ನ ಮನದಲ್ಲಿ ನಿನ್ನ ಬಲ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ ನಿನ್ನ ಕೊಲಲಾಸ ಬೈಯೋದಿದೆ ನನ್ನ ಮನದಲ್ಲಿ ನಿನ್ನ ಕುಲಲಾಸ ಬೈಯೋದಿದೆ ನನ್ನ ಮನದಲ್ಲಿ ಇದು ನಿನ್ನ ತಪ್ಪು ಅಲ್ಲ ನನ್ನದು ತಪ್ಪು ದುರ್ಯೋಧನ ಇದು ನಿನ್ನದು ತಪ್ಪು ಅಲ್ಲ ನನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಕೌರವ ಆ ಬ್ರಹ್ಮನ ತಪ್ಪು ಅಧಿಕಾರ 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 ನನ್ನದೊಂದು ಕೊಟ್ಟು ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಬಾಬಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನೀಚ ನಾನು ನೋಡುವೆ ಅಧಿಕಾರ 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 ಶೇರತನವು ಹಿಡಿದು ನಿಂತ ತೀರ ಪಾರ್ಥನೋ ಪಾರ್ಥ ಶೇರತನವು ಹಿಡಿದು ನಿಂತ ತೀರ ಪಾರ್ಥನೋ ಅನ್ಯಾಯವಾಗಿ ಪ್ರಾಣವು ಸೂತ ಕರ್ಣನು ಅಯ್ಯೋ ಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು ಹಿಡಿದದ್ದು ನಿಲ್ಲುವನು ಭೀಮಸೇನನು ಸಿಡಿದದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ರುಂಡ ಮುಂಡ ತುಂಡು ಬೈವನು ತನ್ನ ಗದೆಯಿಂದ ರುಂಡ ಮುಂಡ ತುಂಡು ಬೈವನು ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿ ಬ್ರಹ್ಮನ ತಪ್ಪು ಕೌರವ ಬ್ರಹ್ಮನ ತಪ್ಪ ಅಧಿಕಾರ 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 ನನ್ನದೆಂದು ಕೊಟ್ಟು ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು ಪಾಪಿ ನಾನು ನೋಡು ದ್ರೋಹಿ ನಾನು ನೋಡು ಈಜ ನಾನು ನೋಡು ಅಧಿಕಾರವಂತ ಅಧಿಕಾರ
ವಾಸುದೇವಾ ವಾಸುದೇವಾ ಪರಮಾತ್ಮ ವಾಸುದೇವ ವಾಸುದೇವ ಸೂತಾನೆ ವಾಸುದೇವ ಸೂತಾನೆ ಮುಕುಂದ ಪರಮಾತ್ಮ ವಾಸುದೇವ ಸೂತಾನೆ ಮುಕುಂದ ನಿನ್ನ ನಾಮವನೆ ನೆಯಲು ಮನ ಕಾಣುತ್ತ ವಾಸುದೇವ ಸೂತಾನೆ ಮುಕುಂದ ಪರಮಾತ್ಮ ವಾಸುದೇವ ದೇವತೆ ಸೋತಾನೆ ಕೃಷ್ಣ ಕೃಷ್ಣ ವಾಸುದೇವ ಸೂತಾನೆ ದೃಷ್ಟವೇ ನಾಶ ವಾಸುದೇವ ಸೂತಾನೆ ದೃಷ್ಟವೇ ನಾಶ ಅಖಿಲಾಂಡೇಶ್ವರ ಆನಂದ ರೂಪ ಪರಮಾತ್ಮ ವಾಸುದೇವ ಆನಂದ ರೂಪ ದಾಸ ದಾಸಾರುಳ್ ಮೋತಿ ಪ್ರದಾತ ಪರಮಾತ್ಮ ವಾಸುದೇವ ದಾಸ ದಾಸಾರುಳ್ ಮೋತಿ ಪ್ರದಾತ ವಾಸುದೇವ ಸೂತಾನೆ ಮುಕುಂದ ಪರಮಾತ್ಮ ವಾಸುದೇವ ನಾರಾಯಣ ನರಸಿಂಹವತಾರನ ಮೊರಾರಿ ಮಾಧವನೇ ಪ್ರಹ್ಲಾದನ ಮರ ಕೇಳಿದ ಕೆಳ ಅಭಯವನೇ ತವನೇ ಪರಮಾತ್ಮ ವಾಸುದೇವ ನಾರಾಯಣ ನರಸಿಂಹವತಾರನ ಮೊರಾರಿ ಮಾಧವನೇ ಪ್ರಹ್ಲಾದನ ಮರ ಕೇಳಿದ ಕೆಳ ಅಭಯವನೇ ತವನೇ ಮಾತ ಸಹೋದರ ಮಾವಕಂಸನ ಪರಮಾತ್ಮ ವಾಸುದೇವ ಮಾತ ಸಹೋದರ ಮಾವಕಂಸನ ನಾಚವ ಕೈದವನೇ ಶಿಶುಪಾಲ ದಾನವರ ಲೀಲ ಮಂತ್ರದೆ ಪ್ರಾಣವ ಕಳೆದವನೇ ಪರಮಾತ್ಮ
ಶಿಶುಪಾಲ ದಾನವರ ಲೀಲ ಮಂತ್ರದಿ ಪ್ರಾಣವ ಕಳೆದವನೇ ವಸುದೇವಸೂತನೇ ಹೇ ಮುಕುಂದ ನಿನ್ನ ನಾಮವನೆನೆಯಲೇ ಮನ ಕಾನಂದ ವಸುದೇವಸೂತನೇ ಹೇ ಮುಕುಂದ ಹೇ ಮುಕುಂದ ಹೇ ಮುಕುಂದ ಪರಮಾತ್ಮ ವಾಸುದೇವ, ನಿನ್ನ ದರ್ಶನ ಭಾಗ್ಯವು ಎಂದು ಲಭ್ಯವಾಗದು. ಜಪ ತಪ ನೇಮಾದಿಗಳಿಂದ ನಿನ್ನನ್ನು ಮೆಚ್ಚಿಸೋಣವೆಂದರೆ ಕ್ಷೀರವಾರದಲ್ಲಿಯೇ ಫಲಾದಿಗಳಿಂದಲಾದರೂ ನಿನ್ನಲ್ಲಿ ನೈವೇದ್ಯ ಮಾಡೋಣವೆಂದರೆ ಸಕಲ ಜೀವರಾಶಿಗಳಿಗೆ ನೀನೇ ಅನ್ನದಾತನಾಗಿರಲ್ಲ ದೇವ. ಪರಮಾತ್ಮ ಹೋಗಲಿ, ಕನಕಹಾಭರಣಗಳಾದರೂ ತೊಡಿಸಿ ನಿನ್ನನ್ನು ಮೆಚ್ಚಿಸೋಣವೆಂದರೆ ಧನಕ ಅಧಿಪಳಾದ ಲಕ್ಷ್ಮಿಗೆ ನೀನೇ ಪತಿಯಾಗಿರಲ್ಲ ದೇವ. ಪರಮಾತ್ಮ, ಯಾವ ಮಾರ್ಗವೂ ಕಾಣದ ಈ ಅನಾಥನಿಗೆ ಇರುವುದು ಒಂದೇ ಆಶಾ ಜ್ಯೋತಿ, ಅದು ನಿನ್ನೆಯ ಪ್ರೀತಿ ದೇವ. ಅದನ್ನೇ ಆಧಾರವಾಗಿಟ್ಟುಕೊಂಡು ಅನವರತವೋ ನಿನ್ನ ನಾಮ ಸ್ಮರಣೆಯಲ್ಲಿಯೇ ಕಾಲಹರಣ ಮಾಡುವನು ದೇವ. ನೀನಿಂದು ಸಂಧಿಗಾಗಿ ಪಾಂಡವರ ದೂತನಾಗಿ ಸಂಧಿಗಾಗಿ ಕೌರವರೊಡೆಗೆ ಬರುವೆ. ನಿನಗಾಗಿ ಪಂಚಭಕ್ಷ ಪರಮಾಣುಗಳನ್ನು ಸಿದ್ಧ ಮಾಡಿ ಕಾದಿರುವರು ಹಾ ದುರ್ಯೋಧನ ಹಾದಿಗಳು. ಎಂದಿನಂತೆ ಈ ಭಕ್ತನು ಈ ಸ್ವಲ್ಪ ಕ್ಷೀರವನ್ನು ನಿನಗರ್ಪಿಸಿ ಪ್ರಸಾದ ರೂಪವಾಗಿ ನಾನು ಸ್ವೀಕರಿಸುವುದು ದೇವ. ಪರಮಾತ್ಮ, ನಿನ್ನ ದರ್ಶನವನ್ನು ಪಡೆಯುವ ತನಕ ಈ ನನ್ನ ಪ್ರಾಣವನ್ನು ನಿನ್ನ ಧ್ಯಾನದಲ್ಲಿಯೇ ಇಡುವನು ದೇವ. ಕೃಷ್ಣ ಮುಕುಂದ ಮಧುಸೂದನನೇ ನಲಿಪೇ ಪರಮಾತ್ಮ ವಾಸುದೇವ, ಮರಕೇಳೆ ಬಾರಯ್ಯ ಮುರಾರಿ ಬಕುತರ ಮರೆಯಾಲಿಸಿ ಚೌರೇ ಮರಕೇಳೆ ಬಾರಯ್ಯ. ಪರಮಾತ್ಮ ವಾಸುದೇವ, ಮರಕಿ ಜಮಾಲ ರೋಪಣಿ ಲೋಲ ವಾರ
ಬಾಲ ಪರಗಣ ಸೇನ ವಸುದೇವ ಬಾಲ ಪ್ರವರ್ಮ ವಸುದೇವ ಪರಗಣ ಸೇಲ ವಸುದೇವ ಬಾಲ ಬಣ್ಣಿಸಲವದೆ ನಿನ್ನಗಲೇಲ ಕೃಷ್ಣ ಬಣ್ಣಿಸಲೋದೆ ನಿನ್ನಗಲೇಲ ನೀರಜಲೋಚನ ದರ್ಶನವನು ತೋರೋ ನೀರಜಲೋಚನ ದರ್ಶನವನು ತೋರೋ ಮರ ಕೇಳಿನಿ ಬಾರಯ್ಯ ಮುರಾರಿ ಮಾತರ ಮರಯಾಲಿ ಚೌರಿ ಮರ ಕೇಳಿನಿ ಬಾರಯ್ಯ ಮರ ಕೇಳಿನಿ ಬಾರಯ್ಯ ಎಲ್ಲ ಮರ ಕೇಳಿನಿ ಬಾರಯ್ಯ ಎಲ್ಲ ಮರ ಕೇಳಿನಿ ಬಾರಯ್ಯ ನಮಸ್ಕಾರಗಳು ತಂದೆ. ಭಕ್ತ ಶಿರೋಮಣಿ ವಿದುರ ಪರಮಾತ್ಮ ಕುಶಲವೇ? ಪರಮಾತ್ಮ ಪ್ರಥಮವು ಧನವಯ್ಯ ಪರಮ ಪುರುಷ ದಶವಂಧನವಯ್ಯ ದಶರಥ ರಾಮನ ಪೋಲ್ವಾ ಶತವಂಧನವಯ್ಯ ದಶರಥ ರಾಮನ ಪೋಲ್ವಾ ಧನವಯ್ಯ ಸರಸಿಜಾಕ್ಷ ಧನವಯ್ಯ ಲಕ್ಷ್ಮೀ ರಮಣ ಧನವಯ್ಯ ಗೋವಿಂದಯರ ಹರಸ ಧನವಯ್ಯ ಮುಚುಕುಂದ ವರದ ಅಚುತಾನಂದ ಗೋವಿಂದ ಮುಕುಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಪರಮಾತ್ಮ ಅಸ್ತೇವ ವಿದುರ ಮಂದಿರದೇ ವಿದುರ
ಪಾಲಕದೊಳಲು ಸೀತೆಗೆ ತಾಳಿದ ಕೋಲಲೋಚನಗೆ ಪಾಲಕದೊಳಲು ಸೀತೆಗೆ ತಾಳಿದ ಕೋಲಲೋಚನಗೆ ಬಂದೆಯ ಕಡೋಚಲೆಯಾದಲೆ ಜಡಲ ಕಡಿದು ಅರಿಯೇ ಕಡೋಚಲೆಯಾದಲೆ ಜಡಲ ಕಡಿದು ಅರಿಯೇ ಬಳ್ಳಿಯ ಮೂರೋತಿಯ ಮಾಡಿದೆಯ ತಂದೆ ಬಳ್ಳಿಯ ಮೂರೋತಿಯ ಮಾಡಿದೆಯ ತಂದೆ ಕರಳ ಮರ ಕೇಳಿ ದುರಳರಣ್ಣನ ಕರಳನ್ನು ಕರಳಲ್ಲಿ ಧರಿಸಿದೆಯ ಕರಳ ಮರ ಕೇಳಿ ದುರಳರಣ್ಣನ ಕರಳನ್ನು ಕರಳಲ್ಲಿ ಧರಿಸಿದೆಯ ಕರಿಯ ಮರ ಕೇಳಿ ಕರಿಯ ಬಂದ ಕರಿಯ ಸರೆಯನ್ನು ಬಿಡಿಸಿದೆಯ ಕರಿಯ ಮರ ಕೇಳಿ ಹರಿಯ ಬಂದ ಕರಿಯ ಸರೆಯನ್ನು ಬಿಡಿಸಿದೆಯ ಹರಿಯ ಜಂತ ಗುಣ ರೂಪವೇ ನಿನ್ನ ಹರಿಯ ಜಂತ ಗುಣ ರೂಪವೇ ನಿನ್ನ ಕಲಲವನ್ನು ಮನದೊಳಗೆ ಬಯಸುತ್ತದೆ ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ. ಪರಮಾತ್ಮ ವಿದುರ, ಈ ನಿಮ್ಮ ಪಾದ ಪರಿಷದಿಂದ ಈ ನನ್ನ ಶ್ರಾವಣ ಬೆಳಗುಳವೇ ಕೋಟಿ ಸೂರ್ಯ ಪ್ರಕಾಶದಂತೆ ಬೆಳಗಿತು ದೇವ. ನಾನಿನ್ನ ಧನ್ಯನಾದನು ದೇವ, ನಾನಿನ್ನ ಧನ್ಯನಾದನು. ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ತಂದಿದ್ದೇನೆ. ಏನಾದರೂ ಆಹಾರವನ್ನು ಕೊಡುವುದರ? ಪರಮಾತ್ಮ, ಸಕಲ ಲೋಕಗಳನ್ನು ನಿಮ್ಮ ಉದರದಲ್ಲಿಯೇ ಅಡಿಸಿಕೊಂಡು ಸಮಸ್ತ ಪ್ರಾಣಿಗಳನ್ನು ಪರಿಪಾಲಿಸುವ ನಿನಗೆ ನಿನ್ನ ಅಣು ಸ್ವರೂಪಿಯಾದ ನಾನು ಏನು ತಾನೇ ಪಡಬಲ್ಲನು ದೇವ. ವಿದುರ, ಪರಮಾತ್ಮ, ನಾನೊಂದು ಕಾರ್ಯಾರ್ಥವಾಗಿ ದುರ್ಯೋಧನನ ಬಳಿಗೆ ಹೋಗುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನಗೆ ಅಡ್ಡಲಾಗಿ ಬಂದು ನನ್ನನ್ನು ನೀನಿರುವಲ್ಲಿಗೆ ಸೆಳೆಯುವಂತೆ ಮಾಡಿತು. ನೀನೇನು ಸಾಮಾನ್ಯನೇ? ಪರಮಾತ್ಮ, ಒಡವಿಯೋಳ್ ಭಕ್ತಿರೋಮಣಿ ನೀನೇ. ಪರಮಾತ್ಮ, ಒಡವಿಯೋಳ್ ಭಕ್ತಿರೋಮಣಿ ನೀನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ. ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ. ಎತ್ತ ಪೋದರು ಮನ ಇತ್ತಲೇ ಬರುವುದು. ಎತ್ತ ಪೋದರು ಮನ ಇತ್ತಲೇ ಬರುವುದು. ಶಕ್ತನೆಂದೆನಿಸಿದ ವಿದುರ, ಶಕ್ತನೆ ಜನಿಸಿದ ಮತ್ತೆ
ಸಮನೆ ನಿಪನೆ ಭಕ್ತನೆ ನಿನಗಿಂತವೂ ತಮನೆ ನಿಪನೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ ಸತತವು ನನ್ನನ್ನೇ ಧ್ಯಾನಿಸುತ್ತ ಪ್ರಪಂಚದ ಭೋಗ ಭಾಗ್ಯಗಳೆಲ್ಲವನ್ನೂ ತೊರೆದು ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ತಿಳಿಯಲೇ ವಿದುರ. ಅದು ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆ. ಏನಾದರೂ ಆಹಾರವನ್ನು ಕೊಡುವುದರ? ಪರಮಾತ್ಮ ಚಾರು ನಿರ್ಜ ಗಾತ್ರ ಸುಚರಿತ್ರ ಪರಮ ಪವಿತ್ರ ನಿನ್ನ ಸೇವೆಗಾಗಿ ಆ ದುರ್ಯೋಧನ ಚಕ್ರವರ್ತಿ ತಾನೇ ಸಾದಾ ಸಿದ್ಧನಾಗಿ ನಿಂತಿರುವಾಗ ರಾಜ್ಯ ವೈಭವ ಸುಭೋಜನವನ್ನು ಕಡೆಗಾಣಿಸಿ ಈ ಸಾಮಾನ್ಯನಲ್ಲಿ ನನ್ನನ್ನು ಪರಿಸ್ತ್ರೀಯ ದೇವ ಈಗ ತಾನೇ ಇದ್ದ ಹಾಲನ್ನು ನಿನಗರ್ಪಿಸಿ ಪ್ರಸಾದ ರೂಪವಾಗಿ ನಾನು ಸ್ವೀಕರಿಸಿಬಿಟ್ಟನಲ್ಲ ದೇವ. ಏನು ಪರಮಾತ್ಮ ಕ್ಷೀರವೇ ವಿದುರ? ನನಗೆ ಬೇಕಾದ ಆಹಾರವು ಅದೇ ಅಲ್ಲವೇ? ನಾನು ಬಾಲ್ಯಾವಸ್ಥೆಯಲ್ಲಿದ್ದಾಗ ಕ್ಷೀರಕ್ಕಾಗಿ ಮನೆ ಮನೆಗೂ ಹೋಗುತ್ತಿದ್ದನು. ತ್ರೇತಾಯುಗದಲ್ಲಿ ರಾಮಾವತಾರಿಯಾಗಿದ್ದಾಗ ನನ್ನ ಭಕ್ತೆಯಾದ ಶಬರಿಯು ತಾನು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣುಗಳ ರುಚಿಯಂತೋ ನನಗೆ ಹೀಗೆ ತಾನೇ ಸವಿದಂತಿರುವುದು. ವಿದುರ, ಪರಮಾತ್ಮ ಭಕ್ತನಾದ ಕುಚೇಲನು ತಾನು ಭಕ್ತಿಯಿಂದ ತಂದಂತಹ ಅಮೃತ ಸಮಾನವಾದ ಔಲಕ್ಕಿಯ ಸಾರವು ನನಗೀಗಲೂ ನೆನಪಿನಲ್ಲಿರುವುದು ವಿದುರ. ನಿನ್ನ ಮನೆಯಲ್ಲಿರುವ ಗೋಮಾತೆಯ ಕ್ಷೀರವು ಅಮೃತ ಸಮಾನವಾದದ್ದು. ಎಲ್ಲಿ ಆ ಕ್ಷೀರವನ್ನೇ ಕೊಡುವಿದುರ? ಪರಮಾತ್ಮ ನನ್ನ ನೆಹಲಿಗೆಯಲ್ಲಿ ಎಂದಾದರೂ ಸತ್ಯವನ್ನು ನುಡಿದಿರುವನೇ ದೇವ. ಇದೋ ನೋಡಿದ ದೇವ. ನೋಡಿದೆಯಾ ವಿದುರ? ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರು ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ. ಪರಮಾತ್ಮ ಇದರಿಂದ ನಿಮ್ಮ ನೆಹಲಿಗೂ ಸಹ ನೆನೆಯುವುದಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ ವಿದುರ? ಇದು ನೋಡು. ವಿದುರ, ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಮನದಲ್ಲಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವೇ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ಅದು ಅಲ್ಲಿ ನೋಡು ವಿದುರ. ವಾಸುದೇವ, ನಿನ್ನ ಮೈನನ್ನು ಯಾರಿಂದಲೂ ಸಾಧ್ಯವಿಲ್ಲ ದೇವ. ಪರಮಾತ್ಮ ಬ್ರಹ್ಮಾಂಡ ದೇಶಂ ಭುವಿಯೋ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿವಂದಿತಂ ದಾನವಾ ಕುಲ ವಿನೋಚಿತಂ ದಾನವಾ ಕುಲ ವಿನೋಚಿತಂ. ಪರಮಾತ್ಮ ವಾಸುದೇವ,
ಪರಮಾತ್ಮ, ವಿದುರ, ನಿನ್ನ ಮಹಿಮೆಯನ್ನು ತಿಳಿಯಲು ದೇವಕಿ ವಸುದೇವರಿಗಲ್ಲದೆ ಮತ್ಯಾರಿಗೂ ತಿಳಿಯೋದು ದೇವ. ವಿದುರ, ಪರಮಾತ್ಮ, ಪಾಂಡವರಿಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸುವ ಸಲುವಾಗಿ ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗ್ತಿರುವೆ. ವಿದುರ, ವಾಸುದೇವ, ಅಲ್ಲಿ ಹಿಂದೆಂದೂ ನಡೆಯದಂತಹ ಒಂದು ವಿಚಿತ್ರವೂ ನಡೆಯುವುದು. ಅದನ್ನು ನೀನು ನೋಡುವಿಯಂತೆ. ನೀನು ಅಲ್ಲಿಗೆ ಬಾವಿದುರ. ಪರಮಾತ್ಮ, ಹಾಗೆ ಆಗಲಿ ಪರಮಾತ್ಮ. ವಿದುರ, ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ಆ ಮಾರ್ಗವಾಗಿಯೇ ದುರ್ಯೋಧನ ರಾಯಸಭೆಗೆ ಬರುವನು. ನೀನು ಅಲ್ಲಿಗೆ ಬಾವಿದುರ. ಹಾಗೆ ಆಗಲಿ ಪರಮಾತ್ಮ. ಬರಬೇಕಾದರೆ ಮರೆಯದೇ ನಿನ್ನಲ್ಲಿರುವ ಮಂತ್ರಪೂರಿತವಾದ ಶಿವಧನಸ್ಸನ್ನು ತೆಗೆದುಕೊಂಡು ಬಾ. ಹಾಗೆ ಆಗಲಿ ಪರಮಾತ್ಮ. ನಾನಿನ್ನು ಬರಲೇ? ಪರಮಾತ್ಮ, ಜಗದ ಜೀವನದ ಕಾನೂನಿ. ಪರಮಾತ್ಮ, ವಿದುರ, ವಾಸುದೇವ, ಆಡಿದೆ ಕೊಡಸೆ ಮಾಯಯ್ಯ ಕವೆಸೆ, ಆಡಿದೆ ಕೊಡಸೆ ಮಾಯಯ್ಯ ಕವೆಸೆ, ಜೀವನ ಬೆಡೆಯುವ ಮೋಹನ ರೂಪ ದೇವ ಜಗದ. ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ. ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ. ಬಲ್ಲವರ್ಯಾರೋ ಜಗದ ಜೀವಾರೋ ದೇವ, ಬಲ್ಲವರ್ಯಾರೋ ಜಗದ ಜೀವಾರೋ ಭವನಗೆ ತೇಲುತ್ತಾದ ಭ್ರಾಂತಿಯ ಮನೋಜನೆ. ಭವನಗೆ ತೇಲುತ್ತಾದ ಭ್ರಾಂತಿಯ ಮನೋಜನೆ ಭವರೋಗ ವೈದ ಭಕ್ತರ ಪಾಲಿತ ಭವರೋಗ ವೈದ ಭಕ್ತರ ಪಾಲಿತ. ಪರಮಾತ್ಮ, ಪರಮಾತ್ಮ, ಎಲ್ಲಿ ಮರೆಯಾದ ತಂದೆ, ಎಲ್ಲಿ ಮರೆಯಾದೆ? ಓಹೋ, ಮರೆತಿದ್ದನು. ಈ ಲೋಕದಲ್ಲಿ ಭಗವಂತನಿಗೆ ನಾನು ಒಬ್ಬನಾದರೆ ಭಗವಂತನಿಗೆ ಹಲವರೂ ಭಕ್ತರು. ಆತರನ್ನು ನೋಡಲು ಹೊರಟು ಹೋದೆಯಾ? ಹಾಗಲಿ ಪರಮಾತ್ಮ. ಆಡೇಚಿ ಕುಣಿಸಿ ಮಾಯಯ್ಯ ಕವಿಸಿ, ಆಡೇಚಿ ಕುಣಿಸಿ ಮಾಯಯ್ಯ ಕವಿಸಿ, ಜೀವನ ನಡೆಯುವ ಮೋಹನ ರೂಪ ದೇವ ಜಗದ ಜೀವನ